ಓಂ ಶಾಂತಿ. ಜೀವನವನ್ನು ಪರಿವರ್ತಿಸುವ ಒಂದು ಜೀವನ ಚರಿತ್ರೆ. ಎಲ್ಲರಿಗೂ ಪಿತೃಭಾವ ಪ್ರೇಮ. ಈ ಪ್ರಕಾರ ಗೀತೆಯನ್ನು ಹಾಡುತ್ತಾ ಎಲ್ಲ ಗೋಪ ಗೋಪಿಯರು ಅಥವಾ ಸತ್ಸಂಗದ ಸಹೋದರ ಸಹೋದರಿಯರು ಖುಷಿಯಿಂದ ತೇಲಾಡುತ್ತಾ ಇರುತ್ತಿದ್ದರು. ಕೆಲವು ಸಮಯ ದಾದಾರವರು ಸತ್ಸಂಗವನ್ನು ಸಂಪೂರ್ಣ ಮಾಡಿ ಏಳುತ್ತಲೇ ಎಲ್ಲ ಸಹೋದರಿ ಮಾತೆಯರು ಹಾಗೂ ಸಹೋದರರು ಎದ್ದು ಅವರ ಮುಂದೆ ನಿಲ್ಲುತ್ತಿದ್ದರು. ದಾದಾರವರ ಪವಿತ್ರ ಪಿತೃವಾತ್ಸಲ್ಯದ ದೃಷ್ಟಿ ಎಲ್ಲ ಆತ್ಮಗಳ ಮೇಲೆ ಬೀಳುತ್ತಿತ್ತು ಮತ್ತು ಎಲ್ಲರನ್ನು ಕುರಿತು ಅವರು ಮಗಳೇ ಮಕ್ಕಳೇ ಈ ಮಧುರ ಶಬ್ದ ಅವರಿಂದ ಹೊರಬರುತ್ತಿತ್ತು. ಅಲ್ಲಿ ಉಪಸ್ಥಿತ ಇರುವವರಿಗೆಲ್ಲ ಅವರು ಆತ್ಮದ ರೂಪದಲ್ಲಿ ಆತ್ಮದ ತಂದೆ ಮತ್ತು ಜಗತ್ತಿನ ತಂದೆ ಅಥವಾ ಧರ್ಮದ ತಂದೆಯ ಸಮ್ಮುಖದಲ್ಲಿ ನಿಂತಿರುವ ಹಾಗೆ ಅನುಭವವಾಗುತ್ತಿತ್ತು. ಎಲ್ಲರ ಮನಸ್ಸಿನಲ್ಲಿ ಮಕ್ಕಳ ತರಹ ಸ್ನೇಹದ ಉದ್ರೇಕವಾಗಿ ಅವರ ಅಂತಃಶ್ಚೇತನದ ಮಾತು ಮೇಲೇಳುತ್ತಾ ಇವರು ನಮ್ಮ ಬಾಬಾ ಎಂದು ಹೇಳುತ್ತಿದ್ದರು. ಅವರೆಲ್ಲರೂ ದಾದಾರವರನ್ನು ಓಂ ಬಾಬಾ ಎಂದು ಕರೆಯುತ್ತಿದ್ದರು. ಹಲವು ಹಿರಿಯರು ಹಾಗೂ ಮುಖ್ಯಸ್ಥರು ದಾದಾರವರಿಗೆ ಮೊದಲಿನಿಂದಲೇ ಪರಿಚಯ ಇರುವವರು ಸಹ ಅವರ ಸಮ್ಮುಖದಲ್ಲಿ ಬಂದ ಕೂಡಲೇ ಅವರಿಗೆ ಅಗಲಿದ ಮಗುವು ತನ್ನ ತಂದೆಯನ್ನು ಸೇರಿದ ಹಾಗೆ ಅನುಭವವಾಗುತ್ತಿತ್ತು. ಅನೇಕ ಮಾತೆಯರು ಅಕ್ಕಂದಿರು ಮತ್ತು ಪುರುಷರು ಮೊದಲನೇ ಬಾರಿ ಬಾಬಾರವರನ್ನು ನೋಡಿದಾಗ ಅವರ ಕಣ್ಣುಗಳಿಂದ ಪ್ರೇಮದ ಕಣ್ಣೀರು ಸುರಿಯುತ್ತಿತ್ತು ಹಾಗೂ ಅವರ ಮುಖದಿಂದ ಬಾಬಾ ಬಾಬಾ ಎಂದು ಪ್ರೇಮದ ಆನಂದ ಭಾಷ್ಪದ ಶಬ್ದಗಳು ಹೊರಬರುತ್ತಿದ್ದವು. ಬಾಬಾ ಹೇಳುತ್ತಿದ್ದರು, ಬನ್ನಿ ಮಕ್ಕಳೇ ಬನ್ನಿರಿ, ಬಾಬಾ ನಿಮ್ಮ ಮುಂದೆ ನಿಂತು ಹೇಳುತ್ತಿದ್ದಾರೆ, ಮಗು ನೀನೇನು ಹೇಳುವೆ ಎಂದು. ಆಗ ಮಕ್ಕಳು ಹೇಳುತ್ತಿದ್ದರು, ಬಾಬಾ ತಾವೆಲ್ಲಿದ್ದೀರಿ, ನಮ್ಮನ್ನು ನೀವು ಮರೆತು ಬಿಟ್ಟಿರಾ, ತಾವು ಎಷ್ಟು ವರ್ಷಗಳ ನಂತರ ದೊರೆತಿದ್ದೀರಿ ಬಾಬಾ. ಓ ಬಾಬಾ, ನಾವೆಂದಿಗೂ ನಿಮ್ಮನ್ನು ಮರೆಯುವುದಿಲ್ಲ ಬಾಬಾ. ತಾವು ನಮ್ಮನ್ನು ತಕ್ಷಣ ಈ ಕೊಳಕಿನ ವಿಕಾರಿ ಪ್ರಪಂಚದಿಂದ ಬಹಳ ದೂರ ಕರೆದುಕೊಂಡು ಹೋಗಿರಿ. ಆ ದಿನಗಳಲ್ಲಿ ಈ ಗೀತೆಯ ಗ್ರಾಮಫೋನ್ ರೆಕಾರ್ಡ್ ಮಾಡಿದ್ದರು. ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗು ಈಗ ಎನ್ನುವ ಹಾಡನ್ನು ಸತ್ಸಂಗಕ್ಕೆ ಬರುವ ಮಾತೆಯರು ಕನ್ಯೆಯರು ಕೇಳಿದಾಗ ಪರಮಪಿತ ಪರಮಾತ್ಮ ಯಾರ ಮೂಲಕವೋ ಈ ಗೀತೆಯನ್ನು ಅವರಿಗೋಸ್ಕರವೇ ಮಾಡಿಸಿರುವ ಹಾಗೆ ಅನುಭವ ಮಾಡುತ್ತಿದ್ದರು. ಈ ಗೀತೆಯನ್ನು ಕೇಳಿ ಅವರು ಬಾಬಾರವರಿಗೆ, ಬಾಬಾ ಸಾಕು, ಇನ್ನು ನಮ್ಮನ್ನು ತಮ್ಮ ಜೊತೆ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗಿರಿ ಎಂದು ಹೇಳುತ್ತಿದ್ದರು. ಬಾಬಾರವರು ಬಹಳ ಪ್ರೀತಿಯಿಂದ, ಮಗು ಬಾ, ನನ್ನ ಮಧುರವಾದ ಮಗು, ನೋಡು ನಿಮಗಾಗಿ ಬಾಬಾ ಏನೇನು ಉಡುಗೊರೆ ತಂದಿದ್ದೇನೆ ಎಂದು ಹೇಳುತ್ತಿದ್ದರು. ಈ ಮಧುರವಾದ ಮಾತನ್ನು ಕೇಳುತ್ತಾ ಗೋಪ ಗೋಪಿಯರು ಸ್ವಯಂ ಅಂತಃವಾಹಕ ಶರೀರದ ಅನುಭವ ಮಾಡುತ್ತಿದ್ದರು. ಜೊತೆಗೆ ದಿವ್ಯ ಚಕ್ಷುವಿನಿಂದ ವೈಕುಂಠದ ಸಾಕ್ಷಾತ್ಕಾರ ಮಾಡುತ್ತಾ ಅಪೂರ್ವವಾದ ಖುಷಿಯ ಅನುಭವ ಮಾಡುತ್ತಿದ್ದರು. ಅವರು ಗದ್ಗದ ಹೃದಯದಿಂದ, ಓಂ ಬಾಬಾ, ಈಗ ನಾವು ಸುಖಧಾಮದ ದಾರಿಯನ್ನು ನೋಡಿ ಶಾಂತಿಧಾಮವನ್ನು ತಲುಪಿರುವೆವು ಬಾಬಾ. ನಾವೀಗ ಪತಿತ ಹಾಗೂ ವಿಕಾರಿ ಪ್ರಪಂಚದಲ್ಲಿ ಈ ಮೃತ್ಯು ಲೋಕಕ್ಕೆ ಮತ್ತೆ ಹೋಗುವುದಿಲ್ಲ. ಅದೇ ಸ್ಥಿತಿಯಲ್ಲಿ ಅವರು ಒಂದು ಮಧುರವಾದ ಗೀತೆಯನ್ನು ಹಾಡಿ ಎಲ್ಲರೂ ಸೇರಿ ಸಭೆಯಲ್ಲಿ ಹಾಡುತ್ತಿದ್ದರು. ಹಾಡನ್ನು ಹಾಡುತ್ತಾ ಹಾಗೂ ಕೇಳುತ್ತಾ ಅವರೆಲ್ಲರೂ ಪಕ್ಷಿಗಳ ಹಾಗೆ ಈ ಸ್ಥೂಲ ಪ್ರಪಂಚದಿಂದ ಹಾರಿ ಮೇಲೆ ನಿಜ ಆತ್ಮಗಳ ಧಾಮಕ್ಕೆ ಹೋಗುತ್ತಿರುವ ಹಾಗೆ ಅನುಭವ ಮಾಡುತ್ತಿದ್ದರು. ಈ ರೀತಿ ಸುಖ ಶಾಂತಿಮಯ ಜೀವನದ ಅನುಭವವನ್ನು ಮಾಡುತ್ತಾ ಶರೀರದ ಗಮನವನ್ನು ಮರೆತು ಬಿಡುತ್ತಿದ್ದರು. ಅವರು ಇಡೀ ದಿನ ಒಂದು ಅಲೌಕಿಕ ನಶೆಯಲ್ಲಿರುತ್ತಿದ್ದರು. ಅವರ ಜೀವನದಲ್ಲಿ ಸುಖ ಹಾಗೂ ಪರಿವರ್ತನೆಯನ್ನು ನೋಡಿ ನಗರದ ಅನೇಕ ಹಿರಿಯರು ತಮ್ಮ ಪುತ್ರಿ ಪುತ್ರರ ಜೊತೆ ಸಮಸ್ತ ಕುಟುಂಬ ಸತ್ಸಂಗಕ್ಕೆ ಬರುತ್ತಿದ್ದರು. ಅವರಲ್ಲಿ ರೆಜುಮಲ್ ಅಣ್ಣ, ರತನ್ ಚಂದ್ ಅಣ್ಣ, ದಯಾರಾಮ ಅಣ್ಣ ಹಾಗೂ ವಿಶ್ವಕಿಶೋರ್ ಅಣ್ಣನವರು ಸಹ ಇದ್ದರು. ಅವರೆಲ್ಲರೂ ಹೈದರಾಬಾದಿನ ಪ್ರಸಿದ್ಧ ವ್ಯಕ್ತಿಗಳಾಗಿದ್ದರು ಮತ್ತು ಅವರ ಇಡೀ ಪರಿವಾರ ಜ್ಞಾನ ರತ್ನದ ಖುಷಿಯಿಂದ ಮತ್ತು ಜ್ಞಾನಾಮೃತದ ಜೊತೆಗೆ ಪವಿತ್ರತೆಯ ನಶೆಯಲ್ಲಿ ಉತ್ಸಾಹದಿಂದ ನಡೆಯುತ್ತಿತ್ತು. ಈ ಸತ್ಸಂಗದಲ್ಲಿ ಬರುವಂತಹ ಸಹೋದರ ಸಹೋದರಿಯರು ಅನುಭವಯುಕ್ತ ಗೀತೆಯನ್ನು ರಚನೆ ಮಾಡಿ ಎಲ್ಲರೂ ಸೇರಿ ಅದನ್ನು ಹಾಡುತ್ತಿದ್ದರು.
ಆ ಸಮಯ ಸಭೆಯ ಶೋಭೆ ಹೇಗಿರುತ್ತಿತ್ತು ಎಂದರೆ, ಇಂದ್ರನ ಸಭೆ ನಡೆಯತೊಡಗಿರುವ ಹಾಗೆ ಅಥವಾ ಹಂಸಗಳ ಗುಂಪು ಕುಳಿತಿರುವ ಹಾಗೆ ಕಾಣುತ್ತಿತ್ತು. ಯಾರೆಲ್ಲ ಕನ್ಯೆಯರು ಮಾತೆಯರು ಅಲಂಕಾರ ಮಾಡುತ್ತಿದ್ದು ಶೃಂಗಾರ ಪ್ರಿಯರಾಗಿದ್ದರೋ, ವಜ್ರ ವೈಢೂರ್ಯದಿಂದ ಅಲಂಕಾರ ಮಾಡಿಕೊಂಡು ಹಾಗೂ ಅಶುದ್ಧ ಭೋಜನವನ್ನು ಸ್ವೀಕರಿಸುತ್ತಿದ್ದರೋ, ಅವರು ಈ ಪವಿತ್ರ ಗೀತಾ ಜ್ಞಾನವನ್ನು ಕೇಳಿ ತಮಗೆ ತಾವೇ ಪವಿತ್ರತೆಯ ದಾರಿಯಲ್ಲಿ ಬರುತ್ತಿದ್ದರು. ಬಾಬಾ ಅಥವಾ ಪಿತಾಶ್ರೀಯ ಜೀವನದ ಪ್ರಭಾವ ಎಲ್ಲರ ಮೇಲೂ ಬಹಳ ಪ್ರಭಾವಶಾಲಿಯಾಗಿತ್ತು. ಬರುವವರು ಸಹ ಪಿತಾಶ್ರೀಯವರ ಪ್ರಾಯೋಗಿಕ ಜೀವನದ ಪ್ರೇರಣೆಯನ್ನು ಪಡೆದು ತಮ್ಮ ಪ್ರಾಯೋಗಿಕ ಜೀವನದಲ್ಲಿಯೂ ತ್ಯಾಗ ಭಾವನೆಯನ್ನು ಬೆಳೆಸಿಕೊಂಡರು. ಅವರೆಲ್ಲರ ಜೀವನ ಸರಳ ವಿಚಾರ, ಶ್ರೇಷ್ಠ ಮಾತು, ಮಧುರ ದೃಷ್ಟಿ, ಜ್ಞಾನಯುಕ್ತ ಹಾಗೂ ವೃತ್ತಿ ಸಾತ್ವಿಕವಾಗಲು ಪ್ರಾರಂಭವಾಯಿತು. ಅವರು ಪವಿತ್ರ ಜೀವನದ ಒಳ್ಳೆಯ ರಸವನ್ನು ಪಡೆಯುತ್ತಿದ್ದರು. ಆದ ಕಾರಣ ಅವರಿಗೆ ಕಾಮವಿಕಾರದ ವಾಸನೆಯ ಜೀವನ ದುರ್ಗಂಧಪೂರ್ಣ ಜೀವನವೆನಿಸಿತು. ಜ್ಞಾನಾಮೃತದ ಗುಟುಕನ್ನು ತುಂಬಿ ತುಂಬಿ ಸೇವನೆ ಮಾಡುವುದರಿಂದ ಅವರಿಗೆ ವಿಭಿನ್ನ ಸುಖವುಳ್ಳ ಒಂದು ಹೊಸ ಜೀವನ ಸಿಕ್ಕಿತು. ಕೊನೆಗೆ ತಾವು ಬ್ರಹ್ಮಚರ್ಯ ವ್ರತದಲ್ಲಿದ್ದು ಪ್ರಭುವನ್ನು ಮನಸ್ಸಿನಲ್ಲಿ ಆರಾಧಿಸಿ ಯೋಗಿಗಳ ರೀತಿ ಜೀವನ ವ್ಯಯ ಮಾಡುವೆವು ಎಂಬುದಾಗಿ ಅವರು ಮನಸ್ಸಿನಲ್ಲೇ ನಿಶ್ಚಯ ಮಾಡಿದರು. ಮನೆಯಲ್ಲಿಯೇ ಇದ್ದು ಕಮಲ ಪುಷ್ಪದ ಸಮಾನ ಜೀವನ ಮಾಡಿಕೊಂಡು ವಿಕಾರದ ಆಕರ್ಷಣೆಯಿಂದ ಮುಕ್ತರಾಗಿ ಇರುತ್ತೇವೆಂದು ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡಿದರು. ಮಾತೆಯರ ಕನ್ಯೆಯರ ಈ ಸರ್ವೋತ್ತಮ ಸೇವೆಯಲ್ಲಿ ಸರ್ವಸ್ವ ಅರ್ಪಣೆ. ಈಗ ಬಾಬಾರವರು ಸತ್ಸಂಗ ಅಥವಾ ಈಶ್ವರೀಯ ಜ್ಞಾನದ ತರಗತಿಯ ವಿಕಸಿತ ರೂಪ ಮತ್ತು ಪರಮಪಿತನ ಚಮತ್ಕಾರವನ್ನು ನೋಡಿ ಅವರು ಓಂ ರಾಧೆಯನ್ನು ಸತ್ಸಂಗಕ್ಕೆ ಅಥವಾ ಈಶ್ವರೀಯ ವಿದ್ಯಾಲಯಕ್ಕೆ ಗೌರವ ಪ್ರಭಾರಿಯನ್ನಾಗಿ ನಿಯುಕ್ತ ಮಾಡಿದರು. ಹಾಗೂ ಅವರ ಜೊತೆ 8-10 ಅನ್ಯ ಜ್ಞಾನ ನಿಷ್ಠ ಕನ್ಯೆಯರು ಮತ್ತು ಮಾತೆಯರ ಒಂದು ಕಾರ್ಯಕಾರಿಣಿ ಸಮಿತಿಯನ್ನು ರಚಿಸಿ ಸಮಸ್ತ ಹಣ ಹಾಗೂ ಸಂಪತ್ತನ್ನು ಮಾತೆಯರ ಮಂಡಳಿಗೆ ಅರ್ಪಣೆ ಮಾಡಿದರು. ಈ ವಿಷಯದಲ್ಲಿ ಪಿತಾಶ್ರೀಯವರು ಹೀಗೆ ತಿಳಿಸಿದ್ದರು: ನಾನು ನನ್ನ ಎಲ್ಲ ಚಿನ್ನ ಆಭರಣ ಜಮೀನು ಹಾಗೂ ಅಚಲ ಸಂಪತ್ತನ್ನು ಮಾತೆಯರ ಮಂಡಳಿಗೆ ಈಶ್ವರೀಯ ಸೇವೆಯ ಕಾರ್ಯದಲ್ಲಿ ತೊಡಗಿಸಲು ಸಮರ್ಪಣೆ ಮಾಡುತ್ತಿದ್ದೇನೆ. ಕೊನೆಗೆ ಮಾತೆಯರೇ ಇಡೀ ಕಾರ್ಯವನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದರು. ಈ ಸತ್ಸಂಗದ ಹೆಸರು ಓಂ ಮಂಡಳಿ ಹೇಗೆ ಬಂದಿತ್ತು? ಈ ಸತ್ಸಂಗವು ಬಹಳ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳತೊಡಗಿತ್ತು. ಜನರಲ್ಲಿ ಇದು ಓಂ ಮಂಡಳಿ ಎಂದು ಹೆಸರಿನಿಂದ ಪ್ರಖ್ಯಾತವಾಯಿತು. ಏಕೆಂದರೆ ಇಲ್ಲಿ ಓಂನ ಧ್ವನಿ ಮಾಡಲಾಗುತ್ತಿತ್ತು ಹಾಗೂ ಅದರ ಅರ್ಥ ಸ್ವರೂಪದಲ್ಲಿ ಸ್ಥಿತರಾಗಿ ಮಾಡಿಸಲಾಗುತ್ತಿತ್ತು. ಬಾಬಾರವರು ಕಾಶ್ಮೀರದಿಂದ ಹಿಂತಿರುಗಿದ ನಂತರ ಅನೇಕಾನೇಕ ಮನುಷ್ಯಾತ್ಮರ ಜೀವನದಲ್ಲಿ ಈಶ್ವರೀಯ ಶಕ್ತಿಯ ಹೊಳಪು ಬರುವುದನ್ನು ನೋಡಿದರು. ಅವರ ಜೀವನದಲ್ಲಿ ಪವಿತ್ರತೆ ಹಾಗೂ ಆನಂದವನ್ನು ನೋಡಿ ದಾದಾರವರಿಗೆ ಬಹಳ ಖುಷಿಯಾಯಿತು. ದಾದಾರವರಿಗೆ ಪರಮಾತ್ಮ ಯಾವ ರೀತಿ ನಿಮಿತ್ತರಾಗಿ ಗುಪ್ತ ರೂಪದಲ್ಲಿ ಪರಮಪಿತ ಪರಮಾತ್ಮ ನರ ನಾರಿಯರ ಜೀವನ ಜ್ಞಾನಮಯ ಮಾಡುವ ಕಾರ್ಯ ಮಾಡುತ್ತಿದ್ದಾರೆಂದು ನೋಡಿ ಆಶ್ಚರ್ಯವಾಯಿತು. ಅವರೇ ಇವರ ಶರೀರದ ಮಾಧ್ಯಮದಿಂದ ಆತ್ಮಗಳ ಜನ್ಮ ಜನ್ಮಾಂತರದ ಜ್ಞಾನದ ಬಯಾರಿಕೆಯನ್ನು ತೀರಿಸುತ್ತಿದ್ದಾರೆ ಎಂದು ಮನವರಿಕೆಯಾಯಿತು. ಪರಮಪಿತ ಪರಮಾತ್ಮ ಶಿವ ಅಂದರೆ ಗೀತೆಯ ಪರಮಾತ್ಮನೇ ತಮ್ಮ ಮುಖ ಕಮಲದಿಂದ 5000 ವರ್ಷದ ಹಿಂದಿನ ಹಾಗೆ ಮಹಾವಾಕ್ಯವನ್ನು ಉಚ್ಚಾರಣೆ ಮಾಡಿದ್ದಾರೆ. ಕಾಮ ವಿಕಾರ ನರಕದ ದ್ವಾರವಾಗಿದೆ ಎಂದು. ಬ್ರಹ್ಮಚರ್ಯದ ಹೊರತು ಜ್ಞಾನಾಮೃತವು ಸಂಪೂರ್ಣ ಧಾರಣೆಯಾಗಲು ಸಾಧ್ಯವಿಲ್ಲವೆಂದು ಅವರು ತಿಳಿಸುತ್ತಾರೆ. ಕಾಮವಿಕಾರವನ್ನು ಗ್ರಂಥಗಳಲ್ಲಿ ಕೊಳೆಯ ಬಟ್ಟೆ ಎಂದು ಹೇಳಲಾಗಿದೆ. ಇದೇ ಮಹಾವಿಷವಾಗಿ ಆತ್ಮವನ್ನು ಪತನದತ್ತ ತಳ್ಳುವುದು. ಸತ್ಸಂಗಕ್ಕೆ ಬರುವ ನರ ನಾರಿಯರು ಜ್ಞಾನಾಮೃತದ ರಸವನ್ನು ಸವಿದಿದ್ದರು. ಅವರಿಗೆ ಪವಿತ್ರತೆಯ ಜೀವನದ ಆನಂದ ಸಿಗುತ್ತಿತ್ತು. ಕೊನೆಗೆ ಅವರು ಸ್ವತಃ ಮನಸ್ಸಿನಲ್ಲಿ ಪವಿತ್ರತಾಪೂರ್ವಕ ಜೀವನ ಮಾಡುತ್ತೇವೆ ಎಂದು ಯೋಚಿಸಿದರು. ಕಾಮವಿಕಾರದ ಜೀವನ ಅವರಿಗೆ ಕೊಳಕೆನಿಸುತ್ತಿತ್ತು ಹಾಗೂ ವಾಸನಾ ಭೋಗ ಮೃತ್ಯುವಿಗಿಂತ ಅಧಿಕ ದುಃಖದಾಯಕ ಅನುಭವವಾಗಿತ್ತೆಂದು ಯೋಚನೆ ಮಾಡಿದರು.
ಜಾಪಿ